ಹೇ ಎವ್ರಿವನ್, ಇವತ್ತು ನಾನು ನನ್ನ ಮೇಕಪ್ನ ಹೇಗೆ ರಿಮೂವ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೇಕಪ್ನ ರಿಮೂವ್ ಮಾಡಲಿಕ್ಕೆ ನಾನು ಯೂಸ್ ಮಾಡ್ತಾ ಇರೋವಂಥ ಪ್ರಾಡಕ್ಟ್ ಬಂದು ಇದು ಗಾರ್ನಿಯರ್ ಸ್ಕಿನ್ ನ್ಯಾಚುರಲ್ ಮಿಸಲರ್ ಕ್ಲೆನ್ಸಿಂಗ್ ವಾಟರ್. ಆ್ಯಂಡ್ ಇದಕ್ಕೆ ನಾನು ನೈಕಾ ಸ್ಕಿನ್ ಸಾಫ್ಟ್ ಪ್ಯಾಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಪ್ರೀಮಿಯಂ ಕಾಟನ್ ಪ್ಯಾಡ್ಸ್, 80 ಪ್ಯಾಡ್ಸ್ ಬರುತ್ತೆ. ಅಮೌಂಟ್ ನನಗೆ ನೆನಪಿಲ್ಲ, ಲಿಂಕ್ ಸಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಇದೊಂದು ಫ್ಯೂ ಡ್ರಾಪ್ಸ್ ಸಾಕು ಎಷ್ಟು ಚೆನ್ನಾಗಿ ಮೇಕಪ್ನ ರಿಮೂವ್ ಮಾಡುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬಜೆಟ್ ಫ್ರೆಂಡ್ಲಿ ಕೂಡ, ತುಂಬಾ ಏನು ಅಮೌಂಟ್ ಜಾಸ್ತಿ ಇಲ್ಲ. ಇದಕ್ಕೆ 125 ml ಇದು, ಆ್ಯಂಡ್ ಅಮೌಂಟ್ 175 rupees ಅಷ್ಟೇನೆ. ಇಷ್ಟನೇ, ತುಂಬ ಸಿಂಪಲ್. ಸೊ ಕಣ್ಣಿಗೆಲ್ಲ ನಾನು ಒಂದು ಪ್ಯಾಡ್ ಯೂಸ್ ಮಾಡಿದ್ದೀನಿ, ಹಾಗೆ ಫೇಸ್ ಮೇಕಪ್ನ ಅಷ್ಟಾಗಿ ಮಾಡೋದಿಲ್ಲ. ಸ್ವಲ್ಪ ಫೌಂಡೇಶನ್ ಹಾಗೆ ಕಾಂಪ್ಯಾಕ್ಟ್ ಏನು ಯೂಸ್ ಮಾಡಿದೆ ಅದಕ್ಕೆ ಒಂದು ಯೂಸ್ ಮಾಡಿದ್ದೀನಿ. ಸೊ 2 ಪ್ಯಾಡ್ಸಲ್ಲಿ ಎಲ್ಲ ಬಂದುಬಿಟ್ಟಿದೆ. ಆ್ಯಂಡ್ ಈ ಪ್ರಾಡಕ್ಟ್ ಏನಿದೆಯಲ್ಲ, ಇದು ತುಂಬಾ ಯೂಸರ್ ಫ್ರೆಂಡ್ಲಿ, ಹಾಗೆ ಇದು ತುಂಬಾ ಪ್ರೊಟೆಕ್ಟಿವ್ ಅಂತ ಹೇಳ್ಬೋದು. ಯಾವುದೇ ಥರ ಸ್ಕಿನ್ ಡ್ಯಾಮೇಜ್ ಆಗಲಿ, ಐ ಏರಿಯಾದಲ್ಲಿ ಡ್ಯಾಮೇಜ್ ಅಥವಾ ಇರಿಟೇಷನ್ ಆ ಥರ ಎಲ್ಲ ಏನೂ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಒಂದ್ಸತಿ ಅಪ್ಲೈ ಮಾಡಿದ್ರೆ ನೀವು ಕಂಪ್ಲೀಟ್ ಮೇಕಪ್ನ ರಿಮೂವ್ ಮಾಡಿಬಿಡ್ಬೋದು. ಸೊ ರಿಮೂವ್ ಮಾಡಿ ಆರಾಮ್ಸೆ ನೀವು ಫೇಸ್ ವಾಶ್ ಮಾಡಿ ಒಂದು ಒಳ್ಳೆ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಮಲ್ಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ ಚೂರು ಡ್ಯಾಮೇಜ್ ಆಗೋದಿಲ್ಲ. ಸೊ ಈ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಹಾಗಿದ್ರೆ ಮತ್ತೆ ಸಿಗೋಣ ಅಲ್ಲಿವರೆಗೂ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.